ಅಡ್ಡ ಕಸಬಿನ ಮಗನೇ, ಈ ಚತುರ್ಮುಖ ಬ್ರಹ್ಮ ಹೆಸರು ಕೇಳಿದರೆ ಸಾಕು, ತಾಯಿ ಗರ್ಭದಲ್ಲಿ ರಸಗೂಸು ಸಮತನೆ ಹೊರಗೆ ಬರದಿಲ್ಲವೆಲ್ಲ ತಾಡಿಸ್ತಾ ಇದ್ದೆ. ಅಂಥದ್ರಲ್ಲಿ ನನ್ನನ್ನು ಎದುರಿಸಿ ಮಾತನಾಡಷ್ಟು ಸೊಕ್ಕೆ ನಿನಗೆ? ಮಗನೇ, ಇಲ್ಲಿಗೆ ಬಾಯಿ ಮುಚ್ಚಿಕೊಂಡು ಬಿದ್ದಿದ್ದರೆ ಸರಿ, ಇಲ್ಲವಾದರೆ ಈ ಬ್ರಹ್ಮನಿಂದಲೇ ಸಾವು ಅರ್ಥ ಕೇಳಬೇಕಾಗುತ್ತೆ ಜೋಕೆ. ಮೇಲೆ ಯಾರು ಹೆಣ್ಮಕ್ಳು ಎಲ್ಲಿ ಹೋಗೋ ರಾಜಕೀಯದಲ್ಲಿ ಗುಡ್ಡಿಯ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂತೆ ಅವನ ಮೇಲೆ ಯಾಕೋ ನಿನ್ನ ಪ್ರತಾಪ? ನಿನಗೆ ದಿಲ್ ಧಮ್ ತಾಕತ್ತನ್ನುವುದೇ ಇದ್ರೆ ಈ ಕಲಿಯುಗದ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ಈ ಸಮುದ್ರದ ರಣರಂಗದಲ್ಲಿ ಯುದ್ಧ ಮಾಡ. ಆ ಯುದ್ಧದಲ್ಲಿ ಮೊದಲು ನನ್ನನ್ನು ಗೆಲ್ಲೋ, ಆಗ ಹೇಳುವೆ ನೀನೊಬ್ಬ ಮಹಾನ್ ಗಂಡುಗಲಿ ಎಂದು. ನಾನೊಂದು ಸಿಂಹ, ರಾಜನರಸಿಂಹ. ಈ ಕಾಡಿನಲ್ಲಿ ಗರ್ಜಿಸಿದರೆ ಕಾಡಾನೆಗಳ ನಡಗಬೇಕು. ಈ ನಾಡಿನಲ್ಲಿ ಗರ್ಜಿಸಿದರೆ ಶತ್ರುಗಳಿಂದ ಗುಂಡಿಗೆ ನಡಗಬೇಕು. ನೀನು ನನ್ನ ಬಾಳಿನ ಪಟದಲ್ಲಿ ವೈರಿಯಾಗಿ ನಿಲ್ಲಲು ಬಂದರೆ ನಿನ್ನನ್ನು ಪ್ರಾಣ ಪಕ್ಷಕ್ಕೆ ಗಗನೆತ್ತರಿಕೆ ಆರಿಸಿ ಲೋಕದೆಮ್ಮ ಕಿಂಕರರಿಗೆ ಹಬ್ಬದ ಊಟವನ್ನು ಮಾಡಿಸಿಬಿಡುವೆ. ನಿನ್ನ ಪಾಲಿನ ಯಮ ಬಚ್ಚ, ನೀನು ಯಮರಾಜನಾದರೆ ನಿನ್ನ ಬಾಳಪುಟಗಳಲ್ಲಿ ನಿನ್ನ ಜೀವನ ಬಾಳ ಪುಟಗಳಲ್ಲಿ ಕುತಂತ್ರದ ನಾಟಕವಾಡುವ ನಾಟ್ಯ ನಟರಾಜ ಈ ಸಮುದ್ರ. ಧೀರ ನಾನೇ ರಣಧೀರನೆಂದು ಬರೀ ಬಾಯಿ ಮಾತಿನಿಂದಲೇ ಜಂಬ ಕೊಚ್ಚಿಕೊಂಡರೆ ಸಾಲದು ಕಣ.